ಸೊ ಬಂಡ ಇದ್ದೆ ಚರ್ಚೆ ಬಂಡ ಇದ್ದೆ ಸುದ್ದಿ ಬಂಡ ಇದ್ದೆ ಸ್ಫೋಟ ಎಲ್ಲ ಕಡೆ ಮತ್ತೊಂದು ಕಡೆ ಅಥಣಿಗೆ ಹೊರಟು ಬಿಡೋಣ ನಾವು ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಸೆಟ್ ಗೆದ್ದು ರೊಚ್ಚ ಗೆದ್ದಿದ್ದಾರೆ ಅಥಣಿಯ ಬಿಜೆಪಿ ಕೈ ಟಿಕೆಟ್ ತಪ್ಪಿದ್ದಕ್ಕೆ ಸ್ವಲ್ಪ ಉಲ್ಟಾ ಓದ್ಬಿಟ್ಟೆ ನಾನು ಟಿಕೆಟ್ ಕೈ ತಪ್ಪಿದ್ದಕ್ಕೆ ಕೈ ಟಿಕೆಟ್ ತಪ್ಪಿದ್ದಕ್ಕೆ ಅಂದ್ರೆ ಕಾಂಗ್ರೆಸ್ ಟಿಕೆಟ್ ಅಂತ ಆಗ್ಬಿಡ್ತದೆ ನೋಡಿ ಒಂದೊಂದು ಪದದಲ್ಲೂ ಹೆಂಗೆ ಹೆಂಗೆ ವ್ಯತ್ಯಾಸ ಇರ್ತದೆ ಸೊ ಕಾಂಗ್ರೆಸ್ ಸೇರ್ಕೊಳ್ತಾರಾ ಅಥವಾ ಪಕ್ಷೇತರರಾಗಿ ನಿಂತ್ಕೊಳ್ತಾರಾ ಅನ್ನೋದು ಪ್ರಶ್ನೆ ಬಹಳ ಕುತೂಹಲವನ್ನು ತೀವ್ರ ಮಟ್ಟದಲ್ಲಿ ಲಕ್ಷ್ಮಣ್ ಸವದಿ ಅವರ ಮುಂದಿನ ನಡೆ ಕೆರಳಿಸಿದೆ ಅಥಣಿಯ ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ನನಗೆ ಸಿಕಾಪಟೆ ನೋವಾಗಿದೆ ಟಿಕೆಟ್ ಸಿಗದೆ ಇದ್ದಕ್ಕೆ ನನಗೆ ಶಾನೆ ನೋವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ ಚಿಕ್ಕೋಡಿಯಲ್ಲಿ ಡಿಸಿಎಂ ಲಕ್ಷ್ಮಣ ಸವದಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾಜಿ ಡಿಸಿಎಂ ನಾನೇನು ಟಿಕೆಟ್ಗೋಸ್ಕರ ಬೇರೆ ಪಾರ್ಟಿಗೆ ಹೋಗ್ತಾ ಇಲ್ಲ ರೀ ಹಾಂ ನನಗೆ ಅಸೂಯೆ ಅವಮಾನ ಆಗಿದೆ ಅದಕ್ಕೆ ಈ ತೀರ್ಮಾನ ಅಸೂಯೇನ ಸಮಾಧಾನನ ಗೊತ್ತಿಲ್ಲ ನೋಡೋಣ ನಾನು ಡಿಸಿಎಂ ಆಗಿದ್ದಾಗ ಏಕಾಏಕಿ ಪದವಿಯನ್ನು ಹಿಂಪಡೆದವನು ನಾನೇನು ಕಳ್ತನ ಮಾಡಿದಿನಾ ಭ್ರಷ್ಟಾಚಾರಿ ಮಾಡಿದೇನಾ ನಾನು ಆಗಲೂ ನಾನು ಏನು ಮಾತನಾಡದೆ ಮೌನವಾಗಿದ್ದೆ ನನಗೆ ಬಹಳ ಬೇಜಾರಾಗಿದೆ ನನ್ನ ಮನಸ್ಸಿಗೆ ತುಂಬ ಆಘಾತವಾಗಿದೆ ಜನಾಭಿಪ್ರಾಯವನ್ನು ಪಡೆದುಕೊಂಡು ಮುಂದಿನ ತೀರ್ಮಾನವನ್ನು ಮಾಡ್ತೇನೆ ಚಿಕ್ಕೋಡಿಯಲ್ಲಿ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸೊ ವಾಟ್ಸ್ ನೆಕ್ಸ್ಟ್ ಲಕ್ಷ್ಮಣ ಸವದಿ ಅವರಿಗೆ ಕಾದು ನೋಡಬೇಕು ತೆಗೆದ್ರೆ ಯಾವ ಅಪರಾಧದ ತೆಳಗಡೆ ನನ್ನನ್ನು ತೆಗೆದ್ರಿ ನೀವು ಇರಲಿ ಏನೋ ಪಕ್ಷಕ್ಕೆ ಒಂದು ಸ್ವಲ್ಪ ದಿವಸ ಕೊಟ್ಟಿದ್ರು ಅದನ್ನು ಬಳಸ್ಕೊಂಡೆ ನಾನು ರಾಜ್ಯದಲ್ಲಿ ಸುತ್ತಾಕಿದೆ ರಾಜ್ಯದಲ್ಲಿ ಪಕ್ಷ ಕೆಲಸನೂ ಮಾಡಿದೆ ಎಲ್ಲನಾಯಿತು ಕೊನೆ ಪಕ್ಷದಲ್ಲಿ ನಾನು ನಿನ್ನ ಕೇಳ್ತೀನಿ ನಿನ್ನನ್ನು ಒಂದು ನಿನ್ನ ಮೀಡಿಯಾದವರು ತಗೊಂಡಿದ್ದಾರೆ ತಗೊಂಡ ಮೇಲೆ ನಿನ್ನ ಸಂಬಳ ಕೊಡ್ತಾರೋ ನಿನ್ನ ಕೆಲಸಕ್ಕೆ ಹಚ್ತಾರೆ ದಿಢೀರಂತ ನಿನಗೊಂದು ಹೇಳಿ ಫೋನ್ ಮಾಡ್ತಾರೆ ಏನಂತೆ ನಿನ್ನ ಜಾಗಕ್ಕೆ ಇಂಥವ್ನು ತೊಗೊಂಡಿದ್ರೆ ನೀ ಗೆಟ್ ಔಟ್ ಅಂತಾರೆ ಅವಾಗ ನಿನ್ನ ಕೇಳ್ತೀಯ ಏನು ಮಾಡ್ತೀಯ ಯಾಕೆ ತೆಗೆದ್ರೆ ಅಂತ ಕೇಳ್ತೀಯ ಇಲ್ಲಪ್ಪ ಈಗ ನನ್ನ ಪ್ರಶ್ನೆ ನೀನು ಉತ್ತರ ಕೊಡು ತಾಯಿ ತಾಯಿ ದೊಡ್ಡವಳು ಇವತ್ತಿಲ್ಲ ನಾಳೆ ನನಗೆ ನ್ಯಾಯವನ್ನ ಕೊಡ್ತಾಳು ಅಂತ ಹೇಳಿ ನಾನು ಸುಮ್ಮನಿದ್ದೆ ಇವತ್ತಿಲ್ಲ ನಾಳೆ ಮತ್ತೆ ನನಗೆ ನ್ಯಾಯವನ್ನ ಕೊಡ್ಬೋದು ಅಂತಕ್ಕಂತ ನಿರೀಕ್ಷೆ ಇದೆ ಅವತ್ತು ನಡೆದ ಇವತ್ತಿನ ತನಕ ಅನೇಕ ನನಗೆ ಮನಸ್ಸಿಗೆ ನೋವಾಗುವಂತ ಅನೇಕ ಘಟನೆಗಳಾಗಿದವಣ್ಣ ಅದನ್ನ ಹೇಳ್ಕೊಂಡು ಯಾವಾಗಲೂ ಸ್ವಲ್ಪ ಹೊಸದಾಗಿ ಬಂದವ್ರ ಮ್ಯಾಗ ಸ್ವಲ್ಪ ಹೆಚ್ಚು ಮೋಹ ಇರ್ತದೆ ಸ್ವಲ್ಪ ದಿವಸ ಆದ್ಮೇಲೆ ಗೊತ್ತಾಗುತ್ತೆ ಯಾಕ ಮತ್ತೆ ತೆಗೆದ್ರೆ ಯಾಕ ಯಾವ ಅಪರಾಧದ ತೆಳಗಡೆ ನನ್ನನ್ನು ತೆಗೆದ್ರಿ ನೀವು ಇರ್ಲಿ ಏನೋ ಪಕ್ಷಕ್ಕೆ ಒಂದು ಸ್ವಲ್ಪ